ಅಲ್ಲ. ಎಂದಾದರೂ ನಾನು ಹಣಕ್ಕೆ ಬೆಲೆ ಕೊಟ್ಟಿದ್ದೇನೆ? ಹಣಕ್ಕೆ ಬೆಲೆ ಕೊಡಲಾರೆಯೇ? ಹಣಕ್ಕೆ ಬೆಲೆ ಕೊಡಲಾರೆ ಎಂದು ಹೇಳುವ ನೀನೇ ಮುಂದೆ ವರದಕ್ಷಿಣೆಯನ್ನು ತೆಗೆದುಕೊಳ್ಳದೆ ವಿವಾಹವಾಗುವೆಯಾ? ಈ ವರದಕ್ಷಿಣೆಯಲ್ಲಿ ಭೀಕರತೆಯನ್ನು ಕಂಡು ಈ ನನ್ನ ಗೆಳೆಯನವನ ನಿರ್ಮಲ ಸ್ನೇಹವನ್ನೇ ಶಂಕಿಸುವಂತಾಗಿದೆ. ಚಂದ್ರು, ಎಲ್ಲರಂತವನಲ್ಲ ಈ ನಿನ್ನ ಮಿತ್ರ. ಸತ್ಯವಾಗಿಯೂ ಈ ಹಣದ ಮಗನನ್ನು ತೆರೆಯಲಿಲ್ಲ. ನಿನಗಷ್ಟು ಸಂಶಯವಿದ್ದರೆ ತೆಗೆದುಕೋ ಈ ನನ್ನ ವಚನ. ನಿನಗೆ ಒಪ್ಪಿಗಿದ್ದರೆ ಬೆಳೆದು ನಿಂತಿರುವ ಈ ನಿನ್ನ ತಂಗಿಯನ್ನು ವರದಕ್ಷಿಣೆಯಿಲ್ಲದೆ ವರಿಸಲು ಸಿದ್ಧನಿರುವೆ. ವಿಜಯ್, ಹೌದು ಮಿತ್ರ, ಈ ನುಡಿಯು ಸೂರ್ಯ ಚಂದ್ರ. ಹೌದು ಮಿತ್ರ, ಈ ನುಡಿಯು ಸೂರ್ಯ ಚಂದ್ರವಷ್ಟೇ ಸತ್ಯ. ಈ ನನ್ನ ಕಾರ್ಯ ಕೈಗೂಡಿದರೆ ಬಡತನದ ಕಡಲಲ್ಲಿ ಕಲ್ಲು ಮಣ್ಣಿನ ಜೊತೆ ಮಾಣಿಕ್ಯವೂ ಸಿಗುತ್ತಿದೆ ಎಂಬುದು ಈ ಸಮಾಜ ಜನಕ್ಕೆ ತೋರಿಸಿಕೊಡ್ತೇನೆ. ಕ್ಷಮಿಸಿ ಮಿತ್ರ, ಬಡತನ ಬಗೆಯಲ್ಲಿ ದಿಟ್ಟವನಾರೆಯದೆ ಕಟು ನುಡಿಗಳನ್ನು ಆಡಿ ಸೆಟಿ ನುಡಿಯುವ ಏನೆಂದು ತಿಳಿದ ಈ ನಿನ್ನ ಚಂದ್ರವನ್ನು. ತಪ್ಪು ನಿನ್ನದಲ್ಲ, ಅದೆಲ್ಲ ಈ ಸಿರಿವಂತ ಸಮಾಜದ್ದು. ಅವರು ಮದುವೆಯನ್ನು ವ್ಯಾಪಾರವನ್ನಾಗಿಸಿ ಅದರ ಬೆಲೆ ಗಗನ ಕೆತ್ತರಿಕೇರಿಸಿದ್ದಾರೆ. ಈ ವರದಕ್ಷಿಣೆ ಸಂತೆಯಲ್ಲಿ ಬಡವರಿಗೆ ವ್ಯಾಪಾರದಿಲ್ಲದಿರುವುದೇ ಈ ನಿನ್ನ ಕಟುನುಡಿಗೆ ಕಾರಣ. ವಿಜಯ, ನೀನು ನಿಜವಾಗಿ ಬುದ್ಧಿವಂತ. ಅಗ್ನಿಯೊಡನೆ ಕೋಪಿಸಿಕೊಂಡು ಕಾದಾಡಿ ತನ್ನ ಮೈ ಕೂದಲು ತಾನೇ ಸುಟ್ಟುಕೊಂಡ ಮೂರ್ಖ ಕರಡಿಪಾಡಾಯ್ತು ನನ್ನದು. ವ್ಯತೆಯನ್ನು ಮರೆತು ವಿಷಯಕ್ಕೆ ಬಾ. ನಿನ್ನ ತಂಗಿಯನ್ನು ಕೊಟ್ಟು ಬೀಗತನ ಬೆಳೆಸಿದೆಯೋ ಅಥವಾ ನನ್ನ ಕಟು ನುಡಿಗಳಿಂದ ನಿನ್ನ ಮುಕ್ತ ಮನ ಕೆರಳಿಸಿ ನನ್ನ ಕಪಟತನ ಸಂಬಂಧ ಬೆಳೆಸದೆ? ಇಲ್ಲ ಮಿತ್ರ, ನಾನು ನಿಜವಾಗಿ ನಿನ್ನ ತಂಗಿ ಕಮಲೆಯನ್ನು ಮನಪೂರ್ವಕವಾಗಿ ಪ್ರೀತಿಸಿರುವೆ. ನಿನ್ನ ತಂಗಿ ಯಾವುದರಲ್ಲಿ ಕಡಿಮೆ ಇದ್ದಾಳೆ? ಸೌಂದರ್ಯದಲ್ಲೇ, ವಿನಯದಲ್ಲೇ. ಈ ಕೆಸರಿನ ಕಮಲ ಸಿಗಬೇಕಾದರೆ ನನ್ನ ಪುಣ್ಯ. ಮೊದಲು ನಿನ್ನ ಸಮ್ಮತಿಯನ್ನು ಹೇಳು. ಮಿತ್ರ ಗೆಳೆಯ ವಿಜಯ, ಈ ನಿನ್ನ ನುಡಿಗಳಿಂದ ಹೆಜ್ಜೆಗೂ ಮೂಕನಾಗಿದ್ದೇನೆ. ನಿನ್ನ ಮಾತಿಗೆ ಬದಲು ಹೇಳುವಷ್ಟು ಶಕ್ತಿ ನನ್ನಲ್ಲಿಲ್ಲ. ತುಂಬಾ ಧನ್ಯವಾದಗಳು ಚಂದ್ರು. ವರನ ನಿರ್ಧಾರದಷ್ಟೇ ವಧುವಿನ ಸಮ್ಮತಿಯೂ ಕೂಡ ತುಂಬಾ ಮುಖ್ಯವಾದದ್ದು. ಅದನ್ನು ಕೇಳಿ ತಿಳಿದುಕೋ. ನಾ ಬರಲೇ? ವಿಜಯ್, ಈ ಬಡವನ ಮನೆ ಚಹಾ ಸಾವಿದರೆ ಚೆನ್ನಾಗಿರ್ತಿತ್ತಲ್ವಾ? ಅದರ ಅವಶ್ಯಕತೆ ಏನಿಲ್ಲ. ದೇವರ ದಯ ಹೊಂದಿದ್ದರೆ ನಾಳೆ ನಿರ್ಧಾರದ ಸಿಹಿ ಉಣ್ಣಬಲ್ಲವೇ? ನಾ ಬರುವೆ. ಸ್ನೇಹಿತ ವಿಜಯ, ನೀನು ನಿಜವಾಗಿ ದಯವಂತ. ನೀ ನಿನ್ನ ನಿರ್ಧಾರವನ್ನು ನನ್ನನ್ನು ಮೂಕನನ್ನಾಗಿ ಮಾಡಿದೆ. ಕಮಲ, ವಿಜಯನ ಬಾಳ ಸಂಸಾರದಲ್ಲಿ ಪ್ರವೇಶಿಸಲು ನಿಂಗೆ ಇಷ್ಟವಿದೆನಮ್ಮ? ಅಣ್ಣ, ನೀವು ಹಿರಿಯರು, ನಿಮ್ಮ ನಿರ್ಧಾರ ಮಾಡಿದ ಮೇಲೆ ನಂದೇನಿದೆ? ನೀವು ಹೇಗೆ ಹೇಳ್ತೀರೋ ಹಾಗೆ ಕೇಳ್ತೀನಿ. ಅಂದರೆ ಈ ಮದುವೆ ನಿನಗೆ ಕೂಡ ಇಷ್ಟದಿಂದ ಆಯ್ತು? ಅದೆಲ್ಲ ವಿಚಾರ ಬಿಟ್ಬಿಡು. ಹೊತ್ತಾಗಿದೆ ನಡೆ. ಈಗಲಾದ್ರೂ ಊಟ ಮಾಡಿವಿ ಅಂತೆ? ಹಾ, ನಡಿಯಮ್ಮ, ಹೋಗೋಣ. ನನ್ನ ತಂಗಿಯ ಮದುವೆ, ನನ್ನ ತಂಗಿಯ ಮದುವೆ